ಮೈಸೂರು ಪಟ್ಟಣದಲ್ಲಿ ಇತ್ತೀಚೆಗೆ 25ನೇ ತಾರೀಕಿಗೆ ಒಂದು ಯಾರೋ ಒಬ್ಬ ನಿಗಡಿ ಮಾಡಿದ ಕೆಲಸದಿಂದಾಗಿ ಅತ್ಯಂತ ಶಾಂತಿಗೆ ಹೆಸರಾಗಿರ್ತಕ್ಕಂಥ ಲಿಂಗಸೂರಿಗೆ ಒಂದು ಕಪ್ಪು ಚುಕ್ಕೆ ಇತ್ತು. ಈ ಒಂದು ಕಪ್ಪು ಚುಕ್ಕೆ ಹೋಗಲಾಡಿಸೋ ನಿಟ್ಟಿನಲ್ಲಿ ಈ ಲಿಂಗಸೂರು ಅನ್ನೋದು ಒಂದು ಹಿಂದೂ ಮುಸ್ಲಿಂ ಆಗಿರ್ಬೋದು ಎಲ್ಲ ಜನಾಂಗದವರ ಒಂದು ಭಾವೈಕ್ಯತೆ ಸಂಕೇತ ಒಂದು ಸಾರಬೇಕು ಅಂತ ಹೇಳಿ ಜಿಲ್ಲಾನಿ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಅವರ ಸದಸ್ಯರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸದ್ದಾಮ್ ಬಾಂಧವರು ಸದ್ದಾಮ್ ಆಗಿರ್ಬೋದು ಸಲ್ಮಾನ್ ಎಲ್ಲರೂ ಒಂದು ಇನಿಷಿಯೇಟ್ ತಗೊಂಡು ಈ ಗಣೇಶ ಹಬ್ಬ ಕೇವಲ ಒಂದು ಜಾತಿ ಮತ್ತು ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಎಲ್ಲ ಮನುಕುಲಕ್ಕೆ ಒಂದು ಒಗ್ಗಟ್ಟಿನ ಒಂದು ಸಂಕೇತ ಸಾರೋಕ್ಕೋಸ್ಕರ ಇದು ರಾಮ್ ರಹೀಮ್ ಅಂತಂದು ಹೇಳಿ ಒಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿದರೆ ಇದನ್ನ ನಾನು ಹೇಳಿದ್ರೆ ತುಂಬ ಖುಷಿ ಆಯ್ತು. ಬೇರೆ ಯಾವುದೇ ಗಣೇಶ ಹಬ್ಬದಿಂದ ನೀವುಗಳೆಲ್ಲ ಇಷ್ಟು ಸೆಲೆಬ್ರೇಟ್ ಮಾಡಿ ನಮ್ಮನ್ನು ಇನ್ವೈಟ್ ಮಾಡ್ಕೊಂಡ್ರೆ ಅದು ಪೊಲೀಸಿನ ಎದುರುಗಡೆನೇ ಇದೆ. ಗಣೇಶ ಇದು ಲಿಂಗಸೂರಿನ ಮತ್ತೆ ಒಂದು ಒಗ್ಗೂಡಿಸತಕ್ಕಂಥ ಪ್ರಯತ್ನ. ಇಲ್ಲಿ ಯಾವುದೂ ಕೂಡ ಲಿಂಗಸೂರಿಗೆ ಯಾವುದೇ ತರತಕ್ಕಂಥ ಜಾತಿ ಜನಾಂಗದ ಒಂದು ಕೂಗು ಇದು ತಟ್ಟಬಾರ್ದು ಅಂತ ಹೇಳಿ ಇಂಥ ಒಂದು ಇನಿಷಿಯೇಟ್ ತಗೊಂಡಿರೋದು. ಇದೇ ರೀತಿ ಇನ್ನೂ 10 ಕಾರ್ಯಕ್ರಮಗಳು ಈ ಲಿಂಗಸೂರಿನಲ್ಲಿ ಆಗಲಿ, ಹಿಂದೂ ಮುಸ್ಲಿಂ ಭೇದ ಭಾವ ಯಾವುದು ಬರದೇ ಇರಲಿ, ಯಾವ ಥರ ಇಡೀ ಮಾನವರೆಲ್ಲರೂ ಒಂದೇ ಕುಲ ಅನ್ನೋ ಹಿಂದೂ ಧರ್ಮ ಆಗಿರ್ಬೋದು ಒಂದು ಕೆನ್ನೆಗೆ ಬಾಡಿಸಿದ್ರೆ ಮತ್ತೊಂದು ಕೆನ್ನೆ ತೋರಿಸುವಂತ ಹೇಳಿ ಮೈಸೂರು ಧರ್ಮದಾಗುವುದು ಅಥವಾ ಒಬ್ಬ ಅಮಾಯಕರನ್ನು ಹತ್ಯೆಗೈಯುವುದೆಂದರೆ ಇಡೀ ಸಮಾಜವನ್ನೇ ಹತ್ಯೆಗೈದಂತೆ ಒಬ್ಬ ಇಸ್ಲಾಂ ಧರ್ಮದಲ್ಲಾಗಲಿ ಪ್ರತಿಯೊಬ್ಬರು ಕೂಡ ಹೇಳೋದು ಒಂದೇ, ನಮ್ಮ ನಮ್ಮ ಧರ್ಮವನ್ನು ಗೌರವಿಸಬೇಕು, ಅದೇ ರೀತಿ ಬೇರೆ ಒಂದು ಧರ್ಮವನ್ನು ಪ್ರೀತಿಸ್ಬೇಕು ಅಂತ ಹೇಳ್ತಾರೆ. ಇವತ್ತಿನ ದಿನ ಈಗ ನೀವು ರಾಮ ರಹೀಮ ಇವಾಗ ಒಂದು ಗಣೇಶನ ಇಡೋದ್ರ ಮೂಲಕ ಮೋಸ್ಟ್ಲಿ ಕರ್ನಾಟಕದಲ್ಲೇ ಇಸ್ ದಿಸ್ ದ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ, ಒಳ್ಳೆ ಇನಿಷಿಯೇಟ್ ತಗೊಂಡಿದ್ರ ಆಲ್ ದ ಬೆಸ್ಟ್. ಅಭಿಷೇಕ್.